ಬೆಳ್ಳಾರೆ ಗ್ರಾಮದ ಸುಮಾರು 2,80,00,000 ರೂಪಾಯಿಗಳ ವಿವಿಧ ಕಾಮಗಾರಿಗಳಿಗೆ ಹಾಗೂ ಜಲಜೀವನ್ ಮಿಷನ್ ಕಾಮಗಾರಿಯ ಗುದ್ದಲಿ ಪೂಜೆ ಮತ್ತು ಬಿಜೆಪಿ ವತಿಯಿಂದ ದಿವಂಗತ ಪ್ರವೀಣ್ ನೆಟ್ಟಾರ್ ಅವರ ನೂತನ ಮನೆಯ ಭೂಮಿ ಪೂಜೆಯನ್ನ ನೆರವೇರಿಸಲಾಯಿತು. ರಾಜ್ಯ ಬಿಜೆಪಿ ಮತ್ತು ನಳಿನ್ ಕುಮಾರ್ ಕಟೀಲ್ ನೇತೃತ್ವದಲ್ಲಿ 60,00,000 ವೆಚ್ಚದ ಮನೆ ನಿರ್ಮಾಣವಾಗಲಿದ್ದು, ಪೂಜೆಯನ್ನ ನೆರವೇರಿಸಿ ಕುಟುಂಬಸ್ಥರ ಸಮ್ಮುಖದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ 2,700 ಚದರ ಅಡಿಯ ನೂತನ ಮನೆಗೆ ಶಂಕುಸ್ಥಾಪನೆ ನೆರವೇರಿಸಿದರು. ಪ್ರವೀಣ್ ಸಮಾಧಿ ಬಳಿಯ ಜಾಗದಲ್ಲೇ ಹೊಸ ಮನೆ ನಿರ್ಮಾಣವಾಗಲಿದ್ದು, ಮೊಗರೋಡಿ ಕನ್ಸ್ಟ್ರಕ್ಷನ್ಸ್ ಕಂಪನಿಗೆ ಮನೆ ನಿರ್ಮಾಣದ ಜವಾಬ್ದಾರಿಯನ್ನ ವಹಿಸಿ ಮೇ ಅಂತ್ಯದ ಒಳಗೆ ಮನೆ ನಿರ್ಮಾಣ ಮಾಡಿಕೊಡಲಿದೆ. ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ, ಸಚಿವ ಎಸ್ ಅಂಗಾರ, ಶಾಸಕ ಸಂಜೀವ ಮಠಂದೂರು ಹಾಗೂ ಹಲವರು ಭಾಗಿಯಾಗಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ನಳಿನ್ ಕುಮಾರ್ ಕಟೀಲ್ ಅವರು, ಪ್ರವೀಣ್ ಕನಸು ನನಸು ಮಾಡಲು ಪಕ್ಷ ಹೆಜ್ಜೆ ಇಟ್ಟಿದೆ. ಅವರ ಹಳೆಯ ಮನೆಯನ್ನ ಕೆಡವಿ ಇಂದು ಹೊಸ ಮನೆಗೆ ಗುದ್ದಲಿ ಪೂಜೆಯನ್ನ ಮಾಡಿದ್ದೇವೆ. ಪ್ರವೀಣ್ ನಮ್ಮ ಒಂದೊಳ್ಳೆ ಕಾರ್ಯಕರ್ತ, ಅವನ ಕುಟುಂಬದ ಜೊತೆಗೆ ನಾವು ನಿಂತಿದ್ದೇವೆ. ಅವನ ಕೆಲಸಕ್ಕೆ ಮೌಲ್ಯ ಕಟ್ಟಲು ಸಾಧ್ಯವೇ ಇಲ್ಲ ಎಂದು ಹೇಳಿದ್ರು. ನಮ್ಮ ಪಾರ್ಟಿಯ ಯುವಮೋರ್ಚಾದ ಜಿಲ್ಲೆಯ ಜವಾಬ್ದಾರಿ ಇರತಕ್ಕಂಥ ಪ್ರವೀಣ್ ನೆಟ್ಟಾರ್ ಅವನನ್ನು ರಾಷ್ಟ್ರ ವಿರೋಧಿ ಶಕ್ತಿಗಳು ಹತ್ಯೆ ಮಾಡಿದೆ. ಹತ್ಯೆಯ ಸಂದರ್ಭದಲ್ಲಿ ಸಾಮಾನ್ಯರ ನೋವಿನ ಜೊತೆ ನಾವಿದ್ದೇವೆ ಅಂತ ಪಾರ್ಟಿಯೆಲ್ಲ ಜವಾಬ್ದಾರಿ ಅಂತ ಪ್ರವೀಣ್ ನನಗೊಂದು ಕನಸಿತ್ತು. ನನ್ನ ಊರಿನಲ್ಲಿ ತನ್ನ ಮನೆ ನಿರ್ಮಾಣ ಆಗಬೇಕು, ಅದಕ್ಕೋಸ್ಕರ ಒದ್ದಾಟವನ್ನು ಮಾಡಬೇಕು. ತನ್ನ ಬಹುಕಾಲ ಸಮಯವನ್ನು ನಮ್ಮ ಪಾರ್ಟಿಗೆ ಸಮಾಜಕ್ಕೆ ಕೊಟ್ಟಿದ್ದ, ಹಾಗಾಗಿ ಅವನ ನಿರೀಕ್ಷೆಗಳನ್ನು ಪೂರೈಸಬೇಕು ಅನ್ನುವಂಥದ್ದು ನಮ್ಮ ಪಾರ್ಟಿಯ ನಿಲುವಾಗಿತ್ತು. ಹತ್ಯೆಯ ದಿವಸ ಪರಿವಾರದ ಹಿರಿಯರು ಬಂದು ಅವನ ಮನೆಯ ಜೊತೆ ನಾವು ನಿಲ್ತೇವೆ ಅಂತಕ್ಕಂಥದ್ದನ್ನು ಉಲ್ಲೇಖ ಮಾಡಿದ್ದೆ. ಆ ಪ್ರಕಾರ ಪಾರ್ಟಿ ಅವನ ಕುಟುಂಬಕ್ಕೆ ಸಹಾಯವಾಗಿ ಸರ್ಕಾರದಿಂದ 25 ಲಕ್ಷ ರೂಪಾಯಿನ ಪಾರ್ಟಿಯ ಹೆಸರಲ್ಲಿ ಮತ್ತು ಅವರು ದುಡಿದಿರುವ ಯುವ ಮೋರ್ಚಾದ ಹೆಸರಲ್ಲಿ 15 ಲಕ್ಷ, ಸುಮಾರು 65 ಲಕ್ಷ ರೂಪಾಯಿಗಳನ್ನು ನಾವು ಪಾರ್ಟಿ ಕಡೆಯಿಂದ ಸರ್ಕಾರ ಮತ್ತು ಪಾರ್ಟಿ ಕಡೆಯಿಂದ ಆನಂತರ ಬೇರೆ ಬೇರೆ ದಾನಿಗಳು ಅವನ ಇತ್ತಿರತಕ್ಕಂಥ ಎಲ್ಲ ಜನ ಸಹಕಾರವನ್ನು ನೀಡಿದ್ದಾರೆ. ಅವರೆಲ್ಲರೂ ಸಹಕಾರವನ್ನು ಸ್ಮರಿಸಿದ್ದಾರೆ. ಇವತ್ತು ನಾವು ನೋಡಿದಂತೆ ಅವನ ಹೆಂಡತಿಗೆ ನಾವು ಕೆಲಸ ಕೊಡಬೇಕಿತ್ತು, ಕೊಡಿಸುವ ಕೆಲಸವನ್ನು ಇತ್ತು ಸರ್ಕಾರದಿಂದ ಮಾಡಿದ್ದೇವೆ. ಹಾಗಾಗಿ ಅವನು ಮನೆಯ ಅಪಾಯನ್ನು ದುಡಿದು ಸಂಪಾದನೆ ಮಾಡ್ತಿದ್ದ, ಅದಕ್ಕೆ ವ್ಯವಸ್ಥೆ ಅವನ ಹೆಂಡತಿ ಅತಂತ್ರವಾಗಬಾರ್ದು ಅಂತ ಹೇಳೋ ಕಾರಣಕ್ಕೋಸ್ಕರ ಉದ್ಯೋಗ ಮೂರನೇದು ಉಳಿದಿರುವಂಥದ್ದು ಅವನಿಗೆ ಗೃಹ ನಿರ್ಮಾಣದ ಕೆಲಸ. ಮತ್ತು ಅವರ ಮನೆಯವರ ಹತ್ರ ಮಾತನಾಡಿದ್ರೂ ಅವರೇ ಹೇಳಿದ ಪ್ರಕಾರ, ಅವ್ರು ಕೊಟ್ಟಿರುವಂತಹ ನಕ್ಷೆಯ ಪ್ರಕಾರ, ಅವ ಏನು ಕನಸ್ಕೊಂಡಿದ್ದ ನಕ್ಷೆಯ ಪ್ರಕಾರ ಈ ಜಾಗದಲ್ಲಿ 2700 ಸ್ಕ್ವೇರ್ ಫೀಟ್ಗಳು ಬರ್ತದೆ. ಸೋ ಮನೆಯನ್ನು ಇವತ್ತು ಪೂರ್ಣ ಪ್ರಮಾಣದಲ್ಲಿ ನಾವು ಮಾಡಿಸಿಕೊಳ್ಳುವ ಸಂಕಲ್ಪವನ್ನು ಮಾಡಿ ಇವತ್ತು ಶಿಲಾನ್ಯಾಸವನ್ನು ಮಾಡ್ತೇವೆ. ಅವ್ರ ಮನೆಯವರ ಅಪೇಕ್ಷೆ ಅದೇ ಪಾರ್ಟಿ ಮಾಡಿಕೊಡ್ಬೇಕು, ಬೇರೆಯವ್ರು ಬೇರೆಯವ್ರು ಬರ್ತಾರೆ ಮನೆ ಕಟ್ಟಿಕೊಡ್ತೇವೆ ಅಂತ ಬೇರೆ ಬೇರೆ ಸಮಾಜದೆಲ್ಲ ಪ್ರಮುಖರು ಅವರೆಲ್ಲರ ಸಹಕಾರವನ್ನು ನಾವು ಸ್ಮರಿಸ್ತೇವೆ. ಎಲ್ಲರೂ ಒಳ್ಳೆಯ ಭಾವನೆಯನ್ನು ನಾವು ಕಟ್ಟಿಕೊಡ್ತೇವೆ ಅಂತ ಮುಂದೆ ಬರ್ತೀವಿ. ಅಂದರೆ ಪಾರ್ಟಿ ಜವಾಬ್ದಾರಿ ಇದೆ ಅಂತ ಹೇಳ್ಕೊಂಡು ಕೋಟಾ ಶ್ರೀ ಸ್ಪೀಕರ್ ಅವರು, ಸಂಘ ಮಠದವರು, ಜಿಲ್ಲಾಧ್ಯಕ್ಷ ಸುದರ್ಶನ ಸೇರ್, ನಮ್ಮ ಮಂಡಲದ ಅಧ್ಯಕ್ಷ ಹರಿಸ್ಕಂದಿಗಳೇ ಅವರ ನೇತೃತ್ವದಲ್ಲಿ ಮನೆ ನಿರ್ಮಾಣವನ್ನು ಮಾಡಿಕೊಡ್ತೀವಿ. ಇದರ ಪೂರ್ಣ ಖರ್ಚನ್ನು ನಾವು ಪಾರ್ಟಿ ಕೊಟ್ಟವ್ರಿಗೆ ಈಗಾಗಲೇ ಕೊಟ್ಟಿದ್ದೇವೆ. ಇದೊಂದು ಗಂಭೀರ ಪ್ರಕರಣ ಅಂತ ತಗೊಂಡು ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡು ಸಮೇತ ಎಲ್ಲೂ ಆಗದೆ ಮರುದಿವಸ NIA ತನಿಖೆ ಕೊಟ್ಟು NIA ಇವತ್ತು ಗಂಭೀರವಾಗಿ ತಗೊಂಡು ಇವತ್ತು ಈ ಕಾರಣದಿಂದ ಇವತ್ತು ಇಡೀ PFIಯನ್ನು ನಿಷೇಧವೇ ದೇಶದಲ್ಲಿ ಆಗಿದೆ. ಹಾಗಾಗಿ ಇವತ್ತು ತನಿಖೆ ಬಹಳ ಶೀಘ್ರಗತಿಯಲ್ಲಿ ಆಗಿದೆ, ಬಂಧಿಸಿದೆ. ಆದರೆ ಇದರ ಕರ್ತ ಕೊನೆಯ ವ್ಯಕ್ತಿಯನ್ನು ಬಿಡುವುದಿಲ್ಲ ಅಂತ ಹೇಳುವಂಥ ತೀರ್ಮಾನವನ್ನು, ಸಂಕಲ್ಪವನ್ನು ನಾವು ಮಾಡಿದ್ದೇವೆ. ಇದರ ಹಿಂದೆ ಯಾವುದೇ ಶಕ್ತಿ ಇಲ್ಲ, ಅವರನ್ನು ಬಂಧಿಸಿಯೇ ಬಂಧಿಸ್ತದೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಪೂರ್ಣ ಸರ್ಕಾರ ತೀರ್ಮಾನ ತಗೊಂಡಿದ್ದು. ಹಾಗಾಗಿ ಇದರ ಹಿಂದೆ ಆರ್ಥಿಕ ಇರ್ಬೋದು, ವಾಹನದ ಸೌಕರ್ಯ ಅಥವಾ ಹಿಂದಿನ ಮಾನಸಿಕವಾಗಿ ಯಾರಾದರೂ ಇದ್ದರೂ ಅವರನ್ನು ಬಂಧಿಸುವಂಥ ಕೆಲಸಕ್ಕೆ ನಾವು ಆಗ್ರಹ ಮಾಡಿದ್ದೇವೆ, ಮಾಡೇ ಮಾಡ್ತೀವಿ. ಮಾಡಿದ್ದೇವೆ, ನಾವು ಬಂಧಿಸಿದೆ ಸರ್ಕಾರ ಮಾಡಿದ್ದಾರೆ. ಅದನ್ನು ಹೇಳಿದೆ, ಪ್ರಮುಖ ಆರೋಪಿಗಳು ಜೈಲಿನೊಳಗಿದ್ದಾರೆ. ಆದರೆ ಇದಕ್ಕೆ ಬೆಂಗಾವಲಾಗಿ ಹಿಂದೆ ಇರತಕ್ಕಂಥ ಶಕ್ತಿಗಳು ಯಾರು, ಆ ಶಕ್ತಿಗಳನ್ನು ಹಿಡಿಯುವಂಥ ಕೆಲಸ. ಕಟ್ಟ ಕೊನೆಯ ವ್ಯಕ್ತಿ ಇದ್ದರೂ ಅವನನ್ನು ಬಂಧಿಸಬೇಕು ಅಂತ ಈಗಾಗಲೇ ಸರ್ಕಾರ ತೀರ್ಮಾನ ಮಾಡಿದೆ, ಬಂಧಿಸಿದೆ. ಇದರ ಹಿಂದೆ ಯಾರೇ ಇರಲಿ ಮೊಬೈಲಲ್ಲಿ ಸಂಪರ್ಕ ಇದ್ದರೂ ಬಂಧಿಸಬೇಕು ಅಂತ ಹೇಳುವಂಥದ್ದನ್ನು ಮಾಡಿದ್ದೆ. ಹಾಗಾಗಿ ಯಾರನ್ನು ಬಿಡುವ ಪ್ರಶ್ನೆ ಇಲ್ಲ. ಮತ್ತು ಈ ಹತ್ಯೆಯಿಂದ ಇಡೀ ದೇಶದಲ್ಲಿ ಒಂದು
ಆಗಿದೆ, PFI ನಿಷೇಧ ಆಗಿದೆ, NIA ಪೂರ್ಣ ಪ್ರಮಾಣದಲ್ಲಿ ಇದ್ದಿದೆ. ಇವತ್ತು ಎಲ್ಲ ಸಾಕ್ಷ್ಯಾಧಾರಗಳನ್ನು ಕಟ್ಟಿ ಮಾಡಿದ್ದಾರೆ. ಇದರಲ್ಲಿ ಯಾರನ್ನೂ ಕೋರ್ಟಲ್ಲೂ ಅವರು ಹೊರಬರಬಾರದ ರೀತಿಯಲ್ಲಿ ಕಟ್ಟಿಯಾಗಿರ್ತಕ್ಕಂಥ. ಈ ಸಂದರ್ಭದಲ್ಲಿ ಸಚಿವ ಕೋಟಾ ಶ್ರೀನಿವಾಸ ಪೂಜಾರಿ, ಸಚಿವ ಎಸ್ ಅಂಗಾರ, ಶಾಸಕ ಸಂಜೀವ ಮಠಂದೂರು, ಪ್ರವೀಣ್ ಪತ್ನಿ ನೂತನ ಹಾಗೂ ಕುಟುಂಬಸ್ಥರು, ಗ್ರಾಮಸ್ಥರು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.